ನಮಸ್ಕಾರ, ನ್ಯೂಸ್ ಅಟ್ ಲೆವೆನ್ ಎಂಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಮತ್ತೆ ಅಖಾಡಕ್ಕಿಳಿದ ಆದಾಯ ತೆರಿಗೆ ಇಲಾಖೆ. ಮಂಡ್ಯ ಹಾಸನದಲ್ಲಿ ಐಟಿ ದಾಳಿ, ಪುಟ್ಟರಾಜು ದೇವೇಗೌಡರ ಆಪ್ತರಿಗೆ ಶಾಕ್. ಮೊದಲ ಹಂತದ ಚುನಾವಣೆ ಕ್ಲೈಮ್ಯಾಕ್ಸ್ನಲ್ಲಿ ಐಟಿ ಶಾಕ್ ಅನ್ನ ನೀಡಿದೆ ಜೆಡಿಎಸ್ ನಾಯಕರಿಗೆ. ಹಾಸನ, ಮಂಡ್ಯದಲ್ಲಿರುವಂತಹ ಮದ್ದೂರಿನಲ್ಲಿ ಏಕಕಾಲದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಇಲ್ಲಿ ಸಚಿವರಾಗಿರುವಂತಹ ಪುಟ್ಟರಾಜು, ಹಾಗೆ ರೇವಣ್ಣ, ಮತ್ತೆ ಮದ್ದೂರಿನ ಶಾಸಕ ಕಂ ಸಚಿವರಾಗಿರುವಂತಹ ಡಿ ಸಿ ತಮ್ಮಣ್ಣ ಅವರ ಆಪ್ತರ ಮನೆಗಳ ಮೇಲೆ ರೇಡ್ ಅನ್ನ ಮಾಡಲಾಗಿರುವಂತದ್ದು. ಐಟಿ ಇಲಾಖೆ ಈ ರೀತಿಯಾಗಿ ಶಾಕ್ ಅನ್ನ ನೀಡಿದ ಜೆಡಿಎಸ್ ನಾಯಕರಿಗೆ. ಹಾಸನದಲ್ಲಿ ಒಟ್ಟು 5 ಕಡೆ ಐಟಿ ಇಲಾಖೆ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ರೇವಣ್ಣ ಆಪ್ತರ ಮನೆಗಳಲ್ಲಿ ಐಟಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. 15 ಅಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ ಹಾಸನದಲ್ಲಿ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಪುಟ್ಟರಾಜು ಆಪ್ತರ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಮಂಡ್ಯ ಜಿಲ್ಲಾ ಪಂಚಾಯಿತಿ ಸದಸ್ಯ ತಿಮ್ಮೇಗೌಡಗೆ ಐಟಿ ಇಲಾಖೆ ಶಾಕ್ ಅನ್ನ ನೀಡಿದೆ. ಪಾಂಡವಪುರದಲ್ಲಿರುವಂತಹ ಮನೆ ಕಚೇರಿ ಮೇಲೆ ರೇಡ್ ಅನ್ನ ಮಾಡಲಾಗಿದ್ದು ಈಗ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಹಾಸನದಲ್ಲಿ 5 ಕಡೆ, ಮಂಡ್ಯದಲ್ಲೂ ಕೂಡ ಐಟಿ ಇಲಾಖೆ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ ಮಂಡ್ಯ ಜಿಲ್ಲೆ, ಹಾಗೆ ಮತ್ತೊಂದು ಕಡೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲೂ ಕೂಡ ದಾಳಿಯನ್ನ ಮಾಡಿದ್ದಾರೆ ಐಟಿ ಇಲಾಖೆಯ ಅಧಿಕಾರಿಗಳು. ಕೊನೆ 2 ದಿನ ಬಾಕಿ ಇರುವಾಗ ಜೆಡಿಎಸ್ ನಾಯಕರಿಗೆ ಶಾಕ್ ನೀಡಿದ್ದಾರೆ ಐಟಿ ಇಲಾಖೆಯ ಅಧಿಕಾರಿಗಳು. ಈಗ ಆಲ್ರೆಡಿ ದಾಳಿಯನ್ನ ಮಾಡಿದ್ರು, ಮತ್ತೊಮ್ಮೆ ದಾಳಿಯನ್ನ ನಡೆಸಲಾಗಿದೆ. ಜೆಡಿಎಸ್ ಮುಖಂಡರ ಆಪ್ತರ ಮನೆಗಳ ಮೇಲೆ ಈ ಒಂದು ದಾಳಿಯಾಗಿದೆ. ಅದರಲ್ಲೂ ಎಸ್ಪೆಷಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಪುಟ್ಟರಾಜು ಅವರ ಆಪ್ತರ ಮನೆಗಳು, ಇನ್ನು ಒಂದ್ ಕಡೆ ಸಿಎಂ ಸಹೋದರ ಎಚ್ ಡಿ ರೇವಣ್ಣ ಅವರ ಆಪ್ತರ ಮನೆಗಳ ಮೇಲೆ ದಾಳಿಯಾಗಿರುವಂತದ್ದು. ಈ ಹಿಂದೆನೂ ಕೂಡ ಎಚ್ ಡಿ ರೇವಣ್ಣ ಅವರ ಆಪ್ತ ಗುತ್ತಿಗೆದಾರರ ಮನೆಗಳ ಮೇಲೆ ದಾಳಿಯಾಗಿತ್ತು. ಹಾಗೆ ಪುಟ್ಟರಾಜು ಅವರ ಮನೆ ಮತ್ತು ಒಂದ್ ಕಡೆ ಪುಟ್ಟರಾಜು ಅವರ ಆಪ್ತರ ಮನೆಗಳ ಮೇಲೆ ದಾಳಿಯಾಗಿತ್ತು. ಇವತ್ತು ಕೂಡ ಐಟಿ ಇಲಾಖೆಯ ಅಧಿಕಾರಿಗಳು ಇವರ ಆಪ್ತರ ಮನೆಗಳ ಮೇಲೆ ದಾಳಿಯನ್ನ ಮಾಡುವ ಮುಖಾಂತರ ಬೆಳ್ಳಂ ಬೆಳಗ್ಗೆನೆ ಶಾಕ್ ನೀಡಿದ್ದಾರೆ. ಇವತ್ತು ಬಹಿರಂಗ ಪ್ರಚಾರ ಅಂತ್ಯವಾಗಲಿದೆ, ನಾಳೆ ಮನೆ ಮನೆ ಪ್ರಚಾರ ಇರುತ್ತೆ, ನಾಡಿದ್ದು ಮತದಾನ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಐಟಿ ಇಲಾಖೆಯ ಅಧಿಕಾರಿಗಳು ಶಾಕ್ ಅನ್ನ ನೀಡಿದ್ದಾರೆ ಜೆಡಿಎಸ್ ನಾಯಕರಿಗೆ. ಸುಲೇಮಾ, ರಾಜ್ಯದಲ್ಲಿ ಐಟಿ ಇಲಾಖೆ ಅಧಿಕಾರಿಗಳ ದಾಳಿ ಮುಂದುವರೆದಿರುವಂತದ್ದು. ಅದರಲ್ಲೂ ಎಸ್ಪೆಷಲಿ ಜೆಡಿಎಸ್ ನ ಭದ್ರಕೋಟೆ ಆಗಿರುವಂತ ಮಂಡ್ಯ, ಮತ್ತೊಂದು ಕ್ಷೇತ್ರ ಹಾಸನದಲ್ಲಿ ಜೆಡಿಎಸ್ ನ ಭದ್ರಕೋಟೆ, ಅಲ್ಲೂ ಕೂಡ ಐಟಿ ಇಲಾಖೆಯ ಅಧಿಕಾರಿಗಳು ದಾಳಿಯನ್ನ ನಡೆಸುವ ಮುಖಾಂತರ ಜೆಡಿಎಸ್ ನಾಯಕರಿಗೆ ಶಾಕ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ಪ್ರಮುಖ ಅಂದ್ರೆ ಈ ಒಂದು ಮೈತ್ರಿ ಸರ್ಕಾರದ ಜೆಡಿಎಸ್ ನ ಪ್ರಮುಖ ಸಚಿವರಾಗಿರುವಂತಹ ಎಚ್ ಡಿ ರೇವಣ್ಣ ಅವರು, ಹಾಗೆ ಪುಟ್ಟರಾಜು ಅವರ ಆಪ್ತರ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಇವರಿಬ್ಬರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು. ಪುಟ್ಟರಾಜು ಅವರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ, ಎಚ್ ಡಿ ರೇವಣ್ಣ ಅವರು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ. ಯಾರು ಜೆಡಿಎಸ್ ಪ್ರಚಾರವನ್ನ ಮಾಡ್ತಾರೋ ಅವ್ರ ಮನೆ ಐಟಿ ರೇಡ್ ಆಯ್ತಾ ಇದೆ. ಚಿಕ್ಕಾಡೆ ಜಿಲ್ಲಾ ಪಂಚಾಯತಿ ಸದಸ್ಯರು ನಿನ್ನೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮೆರವಣಿಗೆಯಲ್ಲಿ ಹೋದ್ರು ಅಂತೇಳಿ ಬೆಳಿಗ್ಗೆ 5 ಅವ್ರ ಮನೆ ನುಗ್ಗಿದ್ದಾರೆ 12 ಜನ ಅಧಿಕಾರಿಗಳು. ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತ ತಿಮ್ಮೇಗೌಡರ ಮನೆ ರೈಡ್ ಮಾಡ್ತಾ ಇದ್ದಾರೆ. ಯಾವ ಕೋಳಿ ಅಂಗಡಿನೂ ಬಿಡ್ಲಿಲ್ಲ, ಚಿಲ್ಲರೆ ಅಂಗಡಿನೂ ಬಿಡ್ಲಿಲ್ಲ. ಐಟಿ ಇಲಾಖೆಗೆ ಈ ರಾಷ್ಟ್ರದಲ್ಲಿ ಅದರದೇ ಆದಂತ ಘನತೆ ಗೌರವ ಇರ್ತಕ್ಕಂತ ಇಲಾಖೆಯನ್ನ, ಅದಕ್ಕಿರ್ತಕ್ಕಂತ ಘನತೆ ಗೌರವವನ್ನ ಈ ಇಲಾಖೆಯ ಮುಖ್ಯಸ್ಥ ಒಬ್ಬ ಬಿಜೆಪಿಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇವತ್ತು ಆ ಇಲಾಖೆಯ ಮಾನ ಮರ್ಯಾದೆಯನ್ನು ಕಳೆದಿದ್ದಾರೆ. ನೋಡ್ತಾ ಇದ್ದೇವೆ ಪುಟ್ಟರಾಜು ಅವರು ಪ್ರಚಾರದ ಸಂದರ್ಭದಲ್ಲಿ ಇದೇ ಒಂದು ವಿಚಾರವನ್ನ ಕೂಡ ಪ್ರಸ್ತಾಪವನ್ನ ಮಾಡ್ತಾ ಇರುವಂತದ್ದು. ಜೆಡಿಎಸ್ ನಾಯಕರ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗ್ತಾ ಇದೆ, ಐಟಿಯ ಮುಖ್ಯಸ್ಥ ಬಿಜೆಪಿಯ ಏಜೆಂಟ್ ಆಗಿ ವರ್ತಿಸ್ತಾ ಇದ್ದಾರೆ, ಐಟಿ ಇಲಾಖೆಗೆ ಅದರದ್ದೇ ಆದಂತ ಗೌರವಗಳಿತ್ತು, ಆದ್ರೆ ಅದೆಲ್ಲವೂ ಕೂಡ ಹಾಳಾಗ್ತಾ ಇದೆ, ಇದು ಬಿಜೆಪಿ ನಾಯಕರೇ ಪ್ರೇರಿತವಾಗಿ ಮಾಡಿಸ್ತಾ ಇರುವಂತ ದಾಳಿ ಎನ್ನುವ ಆರೋಪ ಮಾಡ್ತಾ ಇದ್ದಾರೆ.